ರಾಜ್ಯದೆಲ್ಲೆಡೆ ಗೌರಿ ಗಣೇಶ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ ಅಂದ್ರೆ ಪ್ರತಿ ಮನೆಯಲ್ಲೂ ಗೌರಿ ಗಣೇಶ ಹಬ್ಬ ಮಾಡಕ್ಕೆ ಎಲ್ಲ ಸಕಲ ರೀತಿ ತಯಾರಿ ಅಂದ್ರೆ ನಗರದಲ್ಲಿ ಇರತಕ್ಕಂತ ಎಲ್ಲ ಮಾರ್ಕೆಟ್ ಗಳು ಬರ್ತಿದೆ ಈಗ ನಾವು ಬಸವಗುಡಿಯಲ್ಲಿ ಇರತಕ್ಕಂತ ಗಾಂಧಿನಗರದಲ್ಲಿ ಇಲ್ಲಿ ನೋಡ್ತಿರಬಹುದು ನೀವು ಈ ಗಾಂಧಿನಗರದಲ್ಲಿ ಅಂದ್ರೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಈ ಫ್ಲವರ್ ಮಾರ್ಕೆಟ್ ಗಳು ಮತ್ತೆ ಹೂವಿನ ಅಂಗಡಿಗಳು ಎಲ್ಲ ಜನರು ಹೆಚ್ಚಿನ ಬೇಡಿಕೆಯಲ್ಲಿ ಸಹ ಜನರು ಬರ್ತಿದ್ದಾರೆ ಈಗ ನೋಡ್ತಿರಬಹುದು ನೀವು ಹೂವಿನ ಹೂವನ್ನು ಖರೀದಿ ಮಾಡಕ್ಕೆ ಯಾವ ತರ ಬರ್ತಿದ್ದಾರೆ ಅಂದ್ರೆ ವಿಧವಿಧ ಹೂಗಳು ಸಹ ಈ ಒಂದು ಏನು ಗಣೇಶ ಹಬ್ಬಕ್ಕೆ ಒಂದು ಇಡಲಾಗಿದೆ ಹಾಗೇನೇ ನೋಡ್ತಿರಬಹುದು ಡೆಕೋರೇಷನ್ ಹೂಗಳಾಗಿರಲಿ ಮತ್ತೆ ಡೆಕೋರೇಷನ್ ಮಾಡಿರೋ ಹೂಗಳಾಗಿರಲಿ ಹೀಗೆ ಪ್ರತಿಯೊಂದು ಸಹ ಏನು ಅಲಂಕಾರಕ್ಕೆ ಏನು ಬೇಕೋ ಅದೆಲ್ಲ ಸಿದ್ಧತೆಯನ್ನು ಮಾಡ್ಕೊತಿದ್ದಾರೆ ಈಗ ನೋಡಬಹುದು ಹೂ ಅಂದ್ರೆ ಕಣ್ಮಣಿ ಸೇತರ ಹೂಗಳು ಇಲ್ಲಿ ಇದ್ದಾವೆ ಇನ್ನು ಹಾಗೆ ಹೂಗಳು ಅದೇ ರೀತಿ ಇದ್ರೆ ಇನ್ನು ಇಲ್ಲಿ ಬರ್ತಕ್ಕಂತ ಅಂದ್ರೆ ದರವು ಸಹ ಅಷ್ಟೇ ಅಂದ್ರೆ ಈಗ ಹಬ್ಬ ಹರಿದಿನಗಳು ಬಂದ್ರೆ ಮಾಮೂಲಿಯಾಗಿ ಜನರ ಕೈಗೆಟಕುವ ದರದಲ್ಲಿ ಹೂವು ಆಗಲಿ ಹಣ್ಣುಗಳಾಗಲಿ ತರಕಾರಿಗಳು ಯಾವುದೇ ರೀತಿ ಸಿಗುತ್ತೆ ಆದರೆ ಈಗ ಮಾಮೂಲಿ ಹಬ್ಬ ಆಗಿರೋದ್ರಿಂದ ಕೆಲವಷ್ಟು ವ್ಯಾಪಾರಸ್ಥರಿಗೆ ದುಡ್ಕೊಳ್ಳೋಕೆ ಒಂದು ಒಳ್ಳೆ ಅವಕಾಶ ಆಗಿರುತ್ತದೆ ಹೀಗೆ ಎಲ್ಲ ಪ್ರತಿಯೊಂದು ಹೂವಿನ ಬೆಲೆ ಹಣ್ಣಿನ ಬೆಲೆ ತರಕಾರಿ ಬೆಲೆ ಪ್ರತಿಯೊಂದು 1 ಟು ಡಬಲ್ ಆಗಿರುತ್ತೆ ಈಗ ನೋಡ್ತಿರಬಹುದು ನೀವು ಯಾವ ರೀತಿ ಜನ ಹೂವನ್ನು ಖರೀದಿ ಮಾಡೋದಾಗಿರಲಿ ಮತ್ತೆ ಜನ ಹೆಂಗೆ ಮುಗಿಬಿದ್ದು ತಗೊಳ್ತಿದ್ದಾರೆ ಇಲ್ಲಿ ನೋಡ್ತಿರಬಹುದು ನೀವು ಫುಲ್ ಈ ಒಂದು ಮಾರ್ಕೆಟ್ ಫುಲ್ ಜನಜಂಗುಳಿಯಿಂದ ಫುಲ್ ತುಂಬಿ ತುಳುಕ್ತದೆ ಅಂದ್ರೆ ಇವತ್ತೇ ಈಗ ನಾಳೆ ಆಗಿರೋದ್ರಿಂದ ಗೌರಿ ಗಣೇಶ ಹಬ್ಬ ಜನರಿಂದ ತುಂಬಿ ತುಳುಕ್ತದೆ ಹಾಗೇನೇ ಇಲ್ಲಿ ನೋಡ್ತಿರಬಹುದು ನೀವು ಮಣ್ಣಿನ ಗಣೇಶನ ಸಹ ಅಲ್ಲಿ ಇಡಲಾಗಿದೆ ಅಂದ್ರೆ ಈ ಪಿಓಪಿ ಗಣೇಶ ಬ್ಯಾನ್ ಮಾಡಿರೋ ರಾಜ್ಯ ಸರ್ಕಾರ ಹೀಗಾಗಿ ವಿಶೇಷವಾಗಿ ಮಣ್ಣಿನ ಗಣೇಶನಿಗೆ ಹೆಚ್ಚು ಒತ್ತು ಕೊಡಲಾಗುತ್ತದೆ ರಾಜ್ಯ ಸರ್ಕಾರ ಹಾಗೇನೇ ಇದರಿಂದ ಯಾವುದೇ ರೀತಿ ಪರಿಸರಕ್ಕೆ ಹಾನಿ ಆಗದಂತೆ ಸಹ ಇರೋದ್ರಿಂದ ಹೀಗಾಗಿ ಮಣ್ಣಿನ ಗಣೇಶನಿಗೆ ಬಹು ಬೇಡಿಕೆ ಆಗಿದೆ ಹಾಗೇನೇ ಇಲ್ಲಿ ನೋಡ್ತಿರಬಹುದು ನೀವು ಇಲ್ಲಿ ಹಲವಾರು ರೀತಿಯ ಹೂಗಳು ಇದ್ದಾವೆ ಅಂದ್ರೆ ಒಂದು ಕನಕಾಂಬರಿ ಹೂವು ಮತ್ತೆ ಚೆಂಡು ಹೂವು ಮತ್ತೆ ಸೇವಂತಿಗೆ ಹೂವು ಮತ್ತೆ ಗುಲಾಬಿ ಹೂವು ಹೀಗೆ ಇನ್ನೂ ಹಲವಾರು ಬಗೆಯ ಹೂಗಳು ಇಲ್ಲಿ ಇದ್ದಾವೆ ಅಂತ ತೋರಿಸಬಹುದು ಇಲ್ಲಿ ನೋಡ್ತಿರಬಹುದು ನೀವು ಅಂದ್ರೆ ಗಣೇಶನಿಗೆ ಅತಿ ಪ್ರಿಯವಾಗಿರತಕ್ಕಂತ ಕರಿಕೆ ಸೊಪ್ಪು ಇದು ಸಹ ಒಂದು ಇಡಲಾಗಿದೆ ಇಲ್ಲಿ ಹಾಗೇನೇ ತುಳಸಿ ಸೊಪ್ಪು ಹೀಗೆ ಪ್ರತಿಯೊಂದು ಸಹ ಇಲ್ಲೊಂದು ಇಡಲಾಗಿದೆ ಹಾಗೇನೇ ಅಂದ್ರೆ ಜನರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಬೇಡಿಕೆಯನ್ನು ಸಲ್ಲಿಸಿದ್ದಾರೆ ಹಾಗೆ ನೋಡ್ತಿರಬಹುದು ಇಲ್ಲಿ ಹೂವಿನ ಮಾಲೆಗಳನ್ನು ನೋಡೋದಾದ್ರೆ ಹೂವು ಅಂದ್ರೆ ಡಿಫ್ರೆಂಟ್ ಆಗಿರೋ ಹೂವಿನ ಮಾಲೆಗಳಿದ್ದಾವೆ ಇಲ್ಲಿ ನೋಡ್ತಿರಬಹುದು ನೀವು ಯಾವ ತರದ್ದು ಎಷ್ಟು ದೊಡ್ಡ ದೊಡ್ಡ ಹೂವಿನ ಮಾಲೆಗಳಿದ್ದಾವೆ ಹಾಗೇನೇ ಈ ಹೂವಿನ ಮಾಲೆಗಳು ಸಹ ಸಿಬ್ಬಂದಿಯನ್ನು ರೆಡಿ ಮಾಡ್ತಿದ್ದಾರೆ ಹಾಗೇನೇ ಇಲ್ಲಿ ನೋಡ್ತಿರಬಹುದು ನೀವು ಹಣ್ಣುನೂ ಸಹ ಅಷ್ಟೇ ಬೇಡಿಕೆ ಇದೆ ಅಂದ್ರೆ ಕೇವಲ ಒಂದು ಹಬ್ಬ ಬಂದ್ರೆ ಹೂವುಗಳು ಮಾತ್ರ ಉಪಯೋಗಿಸಲ್ಲ ಹಣ್ಣುಗಳು ಸಹ ತುಂಬಾ ಡಿಮ್ಯಾಂಡ್ ಆಗಿರುತ್ತದೆ ಈಗ ನೋಡ್ತಿರಬಹುದು ನೀವು ಜನರು ಏನು ಈ ಒಂದು ಹಣ್ಣುಗಳಿಗೆ ಮುಗಿಬಿದ್ದು ಹಣ್ಣುಗಳನ್ನು ಕೊಂಡ್ಕೊತಾ ಇದ್ದಾರೆ ಸೇಬಣ್ಣು ದ್ರಾಕ್ಷಿ ಹಣ್ಣು ಹಾಗೆ ಇನ್ನೂ ಪೈನಾಪಲ್ ಬಾಳೆಹಣ್ಣು ಆರೆಂಜ್ ಹೀಗೆ ಇನ್ನೂ ಹಲವಾರು ರೀತಿಯ ಹೂ ಹಣ್ಣುಗಳನ್ನು ಸಹ ಖರೀದಿ ಮಾಡಲು ಜನ ಮುಗಿಬಿಡ್ತಿದ್ದಾರೆ ಅಂದ್ರೆ ಈ ಪ್ರತಿಯೊಂದು ಹಬ್ಬದಲ್ಲೂ ಸಹ ಈ ಒಂದು ಹಣ್ಣುಗಳಿಗೆ ತುಂಬಾ ಬೇಡಿಕೆ ಇರ್ತದೆ ಈಗ ನೋಡ್ತಿರಬಹುದು ಮಲ್ಲಿಗೆ ಹೂವಿಗೆ ಒಂದು ಪ್ರತಿ ಕೆಜಿಗೆ ಈ ಹಿಂದೆ ಎಷ್ಟು ಇತ್ತು ಅಂದ್ರೆ 1000 ರೂಪಾಯಿ ಇತ್ತು ಈಗ 1200 ರೂಪಾಯಿ ಆಗಿದೆ ಹಾಗೇನೆ ಸೇವಂತಿಗೆ ಕೆಜಿಗೆ 250 ರಿಂದ 300 ರೂಪಾಯಿ ಆಗಿದೆ ಹಾಗೇನೆ ಗುಲಾಬಿ 150 ರಿಂದ 800 ರೂಪಾಯಿ ಆಗಿದೆ ಇನ್ನು ಹಾಗ ನೋಡಿದ್ರೆ ಇನ್ನು ಈ ಹಬ್ಬ ಹರಿದಿನ ಆಗಿರೋದ್ರಿಂದ ಇದು ಒಂದು ರೇಂಜ್ ಪರವಾಗಿಲ್ಲ ಯಾಕಂದ್ರೆ ಕಳೆದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡೋದಾದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನು ಇದಕ್ಕಿಂತ ಹೆಚ್ಚಿನ ದುಬಾರಿ ಸಂಖ್ಯೆಯಲ್ಲಿ ಆಗಿತ್ತು ಹೂವುಗಳಾಗಲಿ ಹಣ್ಣುಗಳಾಗಲಿ ಬೆಲೆ ಏರಿಕೆ ಆಗಿತ್ತು ಆದರೆ ಈಗ ನೋಡಿದ್ರೆ ಕೇವಲ 100-150 ಮಾತ್ರ ಏರಿಕೆ ಆಗಿದೆ ಅಂತ ಹೇಳ್ಬೋದು ಹಾಗೇನೆ ಜನರು ಈ ಒಂದು ಬೆಳಗ್ಗೆ 5 ಗಂಟೆಯಿಂದ ಸ್ಟಾರ್ಟ್ ಆಗಿದೆ ಈ ಒಂದು ಮಾರ್ಕೆಟ್ ಆದರೂ ಜನರು ಬರೋದು ತಪ್ಪಿಲ್ಲ ಯಾಕಂದ್ರೆ ನಾಳೆ ಇರೋದ್ರಿಂದ ಇನ್ನೂ ಜನರು ಬರ್ತಾನೆ ಇದ್ದಾರೆ ಹಾಗೇನೆ ಇನ್ನು ಸಂಜೆನೂ ಹೆಚ್ಚಿನ ಜನಸಂಖ್ಯೆ ಬರೋ ನಿರೀಕ್ಷೆ ಇದೆ ಈಗ ಸ್ವಲ್ಪ ಬಿಸಿಲಿದೆ ಯಾಕಂದ್ರೆ ಜನರು ಬರೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಹಾಗೆ ಬಿಸಿಲಿದೆ ಅಂತಂದು ಯಾರು ಮನೆಯಲ್ಲಿ ಕೂಡ್ತಾರೆ ಹಾಗೆ ಜನರು ಸಹ ಏನು ಈ ಒಂದು ಮಾರ್ಕೆಟಿಗೆ ಬಂದುಬಿಟ್ಟು ಹೂ ಖರೀದಿ ಮಾಡೋದಾಗಿರಲಿ ಹಣ್ಣುಗಳನ್ನ ಖರೀದಿ ಮಾಡೋದಾಗಿರಲಿ ಮತ್ತು ಬಾಳೆದಿಂಡುಗಳನ್ನ ಖರೀದಿ ಮಾಡೋದಾಗಿರಲಿ ಹೀಗೆ ಪ್ರತಿಯೊಂದು ಸಹ ಖರೀದಿಯಲ್ಲಿ ಜನರು ಬಿಜಿ ಆಗಿದ್ರೆ ಇನ್ನು ವ್ಯಾಪಾರಸ್ಥರು ಸಹ ಇವನ್ನು ವ್ಯಾಪಾರವನ್ನು ಭರ್ಜರಿಯಾಗಿ ವ್ಯಾಪಾರ ಮಾಡ್ತಿದ್ದಾರೆ ಇಲ್ಲಿ ನೋಡ್ತಿರ್ಬೋದು ಹೂಗಳು ಸಹ ಯಾವ್ಯಾವ ರೀತಿ ಡೆಕೋರೇಷನ್ ಮಾಡಲಾಗಿದೆ ಅಂದರೆ ಡೆಕೋರೇಟ್ ಹೂಗಳು ಸಹ ಒಂದು ಇಲ್ಲಿ ಇಡಲಾಗಿದೆ ಹಾಗೆ ಜನರು ಸಹ ಒಂದು ಈ ಹೂಗಳನ್ನ ಡೆಕೋರೇಟ್ಗೆ ಸಹ ತೊಗೊಂಡು ಹೋಗ್ತಿದ್ದಾರೆ ಹಾಗೆಯೇ ಈ ಒಂದೇ ಇಡಲ್ಲ ಸುಮಾರು ಹೂಗಳು ಇನ್ನೂ ಹಲವಾರು ಬಗೆಯ ಹೂಗಳು ಹಲವಾರು ಬಗೆಯ ತರಕಾರಿಗಳಾಗಲಿ ಮತ್ತು ಹೂವು ಹಣ್ಣು ಕಾಯಿ ಪ್ರತಿಯೊಂದು ಸಹ ಇಲ್ಲಿ ಇಡಲಾಗಿದೆ ಹಾಗೆಯೇ ಜನರು ಸ್ವಲ್ಪ ಕೊಂಡುಕೊಳ್ಳೋಕ್ಕೂ ಸ್ವಲ್ಪ ಬಾರ್ಗೇನ್ ಮಾಡ್ತಿದ್ದಾರೆ ಸ್ವಲ್ಪ ಇವರು ಒಂದು ರೇಟ್ ಕೇಳೋದು ಅವರು ಒಂದು ರೇಟ್ ಕೇಳೋದು ಹೀಗೆ ಅಲ್ಲಲ್ಲಿ ಸ್ವಲ್ಪ ಮಾತಿನ ಚಕ್ಕೆಮಕ್ಕೆಗಳನ್ನು ಆಗ್ತಿದ್ದಾವೆ ಹಾಗೆಯೇ ಇಲ್ಲಿ ನೋಡ್ತಿರ್ಬೋದು ಗಣೇಶನ ವಿಗ್ರಹ ಸಹ ಹೇಗಿಡಲಾಗಿದೆ ಇಲ್ಲಿ ಅಂದರೆ ಫುಲ್ ಪ್ಯಾಕ್ ಆಗಿರೋ ಗಣೇಶ ವಿಗ್ರಹ ಸಹ ಇಡಲಾಗಿದೆ ಹಾಗೆಯೇ ಈ ಒಂದು ಯಾವುದೇ ರೀತಿ ಡಸ್ಟ್ ಆಗದೆ ಇರೋ ಥರ ಮತ್ತು ಮಳೆ ಬಂದರೂ ನೆನೆದೆ ಇರೋ ಥರ ಈ ಒಂದು ಗಣೇಶನನ್ನು ಮಾಡಿ ಇಡಲಾಗಿದೆ ಅಂದರೆ ಹೆಚ್ಚು ಮಣ್ಣಿನ ಗಣೇಶನಿಗೆ ಹೆಚ್ಚು ಒತ್ತು ಕೊಡಲಾಗಿದೆ ಅಂತ ಹೇಳ್ಬೋದು ಅಂದರೆ ಜನರು ಸಹ ಒಂದು ವಿವಿಧ ಬಗೆಯ
ಗಣೇಶ ವಿಗ್ರಹವನ್ನು ಕೊಂಡುಕೊಂಡು ಹೋಗ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ನೋಡ್ತಿರು ಕೆಲವೊಂದಿಷ್ಟು ಕಲರ್ಗಳು ಎಷ್ಟು ಅಟ್ರಾಕ್ಟ್ ಆಗಿ ಕಾಣ್ತಿದೆ. ಉದಾಹರಣೆಗೆ ಈ ಕಲರ್ ಗಣೇಶನ ನೋಡ್ಬೋದು ಯಾವ ಥರ ಅಟ್ರಾಕ್ಟ್ ಆಗಿ ಕಾಣುತ್ತೆ. ಹಾಗೆ ರೆಗ್ಯುಲರ್ ಆಗಿ ಜನ ಸ್ವಲ್ಪ ಕಲರ್ ಯೂಸ್ ಮಾಡ್ತಕ್ಕಂಥ ಗಣೇಶನ ವಿಗ್ರಹಕ್ಕಿಂತ ಮಾಮೂಲಿ ಲೈಟ್ ಆಗಿರೋ ಕಲರ್ ಗಣೇಶನ ವಿಗ್ರಹಗೂ ಸಹ ಒಂದು ಜನರ ಮನಸ್ಸತ್ತು ಇದು ಮಾಡ್ತಿದ್ದಾರೆ. ಹಾಗೆಯೇ ಇಲ್ಲಿ ನೋಡ್ತಿರ್ಬೋದು ಗೌರಿ ವಿಗ್ರಹ ಸಹ ಅತಿ ಚಿಕ್ಕ ಚಿಕ್ಕ ವಿಗ್ರಹಗಳು ಇದ್ದಾವೆ ಮತ್ತು ದೊಡ್ಡ ವಿಗ್ರಹಗಳು ಇದ್ದಾವೆ. ಹಾಗೆಯೇ ಪ್ರತಿಯೊಂದು ಸಹ ಏನೋ ಜನರಿಗೆ ಕಣ್ಮಣಿ ಸೆಳೆಯುವಂಥ ಹೂ ಅಂದರೆ ಹೂಗಳು ಮತ್ತು ಗಣೇಶ ವಿಗ್ರಹಗಳು ತರಕಾರಿಗಳು ಹೀಗೆ ಇನ್ನೂ ಹಲವಾರು ಬಗೆಯ ಒಂದು ಇದು ಇದ್ದಾವೆ ಅಂತ ಹೇಳ್ಬೋದು. ಅಂದರೆ ಈಗ ನಾವು ಏನು ಇದು ನಾಳೆ ಗಣೇಶ ಹಬ್ಬಕ್ಕೆ ಜನರು ಮುಗಿಯ ಅಂದರೆ ತಮ್ಮ ತರಕಾರಿ ಆಗಿರಲಿ ಹೂವು ಹಣ್ಣು ಕಾಯಿ ಮತ್ತು ವಿಘ್ನ ನಿವಾರಕ ಗಣೇಶನನ್ನು ಏನು ಕೊಂಡ್ಕೋತಾ ಇದ್ದಾರೆ. ಅಂದರೆ ಇನ್ನೂ ಸಂಜೆ ಒಳಗೆ ಇನ್ನೂ ಹೆಚ್ಚಿನ ಸಂಖ್ಯೆ ಬರುವ ಸಾಧ್ಯತೆ ಇದೆ. ಕ್ಯಾಮ್ರಾಮ್ಯಾನ್ ರುದ್ರೇಶ್ ಜೊತೆ ವಿನೋದ್ ಕಂತರ್, ನ್ಯೂಸ್ ಆನ್ ಕರ್ನಾಟಕ, ಬೆಂಗಳೂರು.